ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನಿಮ್ಮ ಪ್ರೀತಿ ಚಾನಲ್ ಅದ ಜೈ ಜವಾನ್ ಜೈ ಕಿಸನಿಂದ ಮತ್ತೊಂದು ಐಸಿಯರ್ ಟ್ರ್ಯಾಕ್ಟರ್ ಮಾರಾಟಕ್ಕೆ ತಂದಿದ್ದು ಫ್ರೆಂಡ್ಸ್. ಹಾಗಾದರೆ ವಿಡಿಯೋ ನೋಡ್ಕೊಂತ ಮೊದಲು ನಮ್ಮ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸೈಡಲ್ಲಿ ಬೆಲ್ ಬಟನ್ ತಪ್ಪದ ಒತ್ತಿ. ಹಾಗೆ ನೀವು ನಿಮ್ಮ ಪ್ರತಿಯೊಂದು ವಿಡಿಯೋ ಬಂದು ತಲುಪಬೇಕಂದ್ರೆ ಬೆಲ್ ಬಟನ್ ಮೇಲೆ ಆಲ್ ಅಂತಿರುತ್ತೆ ಫ್ರೆಂಡ್ಸ್. ಆಲ್ ಟಚ್ ಮಾಡಿದರೆ ಪ್ರತಿಯೊಂದು ವಿಡಿಯೋ ನಿಮಗೆ ಫಸ್ಟ್ ಬಂದು ತಲುಪ್ತತಿ. ಹಾಗಾದರೆ ಟ್ರ್ಯಾಕ್ಟರ್ ಬಗ್ಗೆ ಮಾಹಿತಿ ನೋಡ್ಕೊಂಡು ಬರೋಣ ಬನ್ನಿ. ಹಾಗೆ ನಿಮಗೆ ಓನರ್ ವಾಯ್ಸಲ್ಲಿ ಕೇಳಿಸ್ತೇನೆ, ಅವ್ರು ಏನೇನು ಡೀಟೇಲ್ ಹೇಳಿದ್ದಾರೆ ಒಂದು ಸಲ ಕೇಳ್ಕೊಳ್ಳಿ. ಹಲೋ ಸರ್. ಹಾಂ ಹೇಳಿ ಸರ್. ಸರ, ಇದು ಮಾಡಲ್ ಎಷ್ಟನೇ ಮಾಡಲ್ ರೀ? ಇದಾಗ ಟ್ರ್ಯಾಕ್ಟರ್ ಬಿಟ್ಟಿದ್ರಲ್ಲ ಐಸಿರಿ 2010 ರೀ. 2010 ಮಾಡಲ್ ಅಲ್ರಿ? ಇದು ಪೇಪರ್ ಎಲ್ಲ ಆಲ್ ಓಕೆ ಇದಾವಲ್ಲ ಸರ್? ಹಾಂ ಆಲ್ ಓಕೆ ಸರ್. ಇನ್ಶೂರೆನ್ಸ್ ರನ್ನಿಂಗ್ ಇದೆ ಸರ್. ಹೌದು ಸರ್. ಪ್ರೈಸ್ ಎಷ್ಟು ಹೇಳ್ತಾರೆ ಸರ್ ಗಾಡಿದು ರೀ? 280 ಹೇಳ್ತೆ ಸರ್. 250 ಬಂದು ಬಿಡ್ತೇವೆ ನೋಡಿ ಸರ್. ಹಾಂ ಸರ್, ನಮ್ಮ ಚಾನಲ್ ಅಂತ ಬಂದ್ರೆ ಒಂದು ಸ್ವಲ್ಪ ಡಿಸ್ಕೌಂಟ್ ಮಾಡಿಕೊಡ್ರಿ ರೈತರಿಗೆ. 2010 ಮಾಡಲ್ ಅಲ್ಲ ಸರ್ ಗಾಡಿ ರೀ? ಹ್ಞೂ ಸರ್, ಮಣಿಮಾರ್ಗ್ ಯೂಸ್ ಸರ್. ಹಾಂ ಹಾಂ ಸರ್. ಫುಲ್ ಕಂಡೀಷನ್ ಐತೆ ಸರ್. ನ್ಯೂ ಬ್ಯಾಟ್ರಿ. ಹಾಂ ಓಕೆ ಸರ್, ಓಕೆ ಸರ್. ಹ್ಞೂ ಸರ್. ಇದು ಒಂದು ಸ್ವಲ್ಪ ಅಡ್ರೆಸ್ ಹೇಳ್ತಾರೆ ಸರ್, ಲೊಕೇಶನ್ ಸರ್? ಲೊಕೇಶನ್ ಸರ್ ಧಾರವಾಡ ಜಿಲ್ಲೆ ನವಲೂರು ತಾಲೂಕು ಬೆಳವಟಿ ಗ್ರಾಮ ನೋಡಿ ಸರ್. ಹಾಂ ಓಕೆ ಸರ್. ಇದು ರೀ ಪೇಪರ್ ಅಲ್ಲಿ ಆರ್ ಟಿ ಒ ಅಲ್ಲೇ ನವಲಗುಂದ ಇದೆ ಸರ್? ಇದು ಧಾರವಾಡ ರೀ? ಹಾಂ ಧಾರವಾಡ ಆಗೈತೆ. ಓಕೆ ಸರ್, ಓಕೆ ಸರ್. ಮತ್ತು ಇದು ರೀ ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಐತಿ ಮಾಡಿದ್ರು ಯಾರ ಕಡೆ ಇಸ್ಕೊಳಕ್ಕೆ ಹೋಗ್ಬಿಡ್ತಾರೆ, ಅಲ್ಲೇ ಸ್ಥಳಕ್ಕೆ ಬಿಟ್ಟಾಗ ಕರೆಸ್ರಿ ಅವ್ರನ್ನ. ಓಕೆ ಸರ್. ಕಳಿಸ್ಬಿಟ್ಟು ಮಾತಾಡ್ರಿ ಅವ್ರಿಗೆ. ನಾವು ಮಾಡ್ತಾರೆ ನಮ್ಮ ಕಾಲ್ ಇವತ್ತು ನಾಳೆಗೆ ಕಂಟಿನ್ಯೂ ಮಾಡ್ತಾರೆ. ಹ್ಞೂ ಸರ್. ಓಕೆ ಸರ್, ಥ್ಯಾಂಕ್ ಯು ಸರ್. ಹಾಂ ಇದೇ ಮೊಬೈಲ್ ನಂಬರ್ ಕೊಡಿರಿ ಸರ್. ಇದೇ ನಂಬರ್ ಹಾಕಿರ್ತಾನೆ ಕೆಳಗಡೆ ರೀ. ನೀವು ಟ್ರ್ಯಾಕ್ಟರ್ ಮಾರ್ತಾನೆ ನನಗೆ ಒಂದು ಸಲ ಫೋನ್ ಹಚ್ಚಿ ಹೇಳ್ರಿ. ಓಕೆ ಸರ್. ನಂಬರ್ ತಗೊಬಿಡ್ತಾನೆ. ಓನರ್ ವಾಯ್ಸಲ್ಲಿ ಕೇಳಿದ್ರ ಟ್ರ್ಯಾಕ್ಟರ್ ಡೀಟೇಲ್ ಬಗ್ಗೆ. ಹಾಗಾದರೆ ಯಾವುದೇ ರೀತಿಯ ಆನ್ಲೈನ್ ಪೇಮೆಂಟ್, ಅಡ್ವಾನ್ಸ್ ಪೇಮೆಂಟ್ ಕೊಡಿ ಫ್ರೆಂಡ್ಸ್. ಟೈಮ್ ಪೇಸ್ಗೋಸ್ಕರ ಕಾಲ್ ಮಾಡಲೇಬೇಡಿ. ಹಾಗೆ ನಿಮ್ಮ ಹತ್ರ ಯಾವುದೇ ಸೆಕೆಂಡ್ ಹ್ಯಾಂಡ್ ವಾಹನಗಳಿದ್ದರೆ ನಮ್ಮ ವಾಟ್ಸಪ್ ನಂಬರಿಗೆ ಸೆಂಡ್ ಮಾಡಿ, ಅದನ್ನು ನಮ್ಮ ಚಾನಲಲ್ಲಿ ಹಾಕಿರೋ ಜಲ್ದಿ ಮಾರಾಟ ಆಗತ್ತೆ ಅಂತೇಳಿ ಭರವಸೆ ಕೊಡ್ತೀನಿ ಫ್ರೆಂಡ್ಸ್. ಥ್ಯಾಂಕ್ ಯು ಫಾರ್ ವಾಚಿಂಗ್. ನಮಸ್ಕಾರ. ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ